ಇನ್ನೊಂದು ಕೊಡ್ಸ್ಕೊಳ್ಳಿ. ಇನ್ನೊಂದು ಪಪ್ಪಿ ಕೊಡು ಅಪ್ಪಂಗೆ. ಅಯ್ಯೋ ಕರ್ಸ್ಕೊಳ್ಳಿ. ಅಪ್ಪಂಗೆ ಇನ್ನೊಂದು ಪಪ್ಪಿ ಕೊಟ್ಬಿಡು. ಚಿಕ್ಕಿ, ನಾನು ಹೇಳಿದ್ ಕೇಳ್ತೀಯಾ? ಚಿಕ್ಕಿ, ಶೀಪ್ ಏನನ್ನತ್ತಮ್ಮ? ಶೀಪ್ ಏನನ್ನತ್ತೆ ಹೇಳು. ಶೀಪ್ ಏನನ್ನತ್ತೆ? ಅಯ್ಯೋ ರಾಮ, ಹೇಳು ಫಸ್ಟ್. ಶೀಪ್ ಏನ ಹಾಕ್ತೀನಿ. ಶೀಪ್ ಬಾ ಬಾ ಅನ್ನೋದು ಹೆಂಗನತ್ತೆ ಹೇಳು. ಶೀಪ್ ಏನನ್ನತ್ತೆ ಅಂತ ಹೇಳು. ಶೀಪ್ ಹೆಂಗನತ್ತಮ್ಮ? ಆಮೇಲೆ ಕೌ ಏನನ್ನತ್ತಮ್ಮ ಹೇಳ. ನೀನ್ ಹೇಳು, ಅದು ಬಿಟ್ಬಿಡು, ಅಲ್ಲಿದೆ ಗೊತ್ತು. ನೀ ಹೇಳು, ಕೌ ಏನನ್ನತ್ತ? ಕೌ ಏನ್ ಹೇಳ್ತಮ್ಮ? ಹಾಕ್ತಾರೆ ಹೇಳು. ಪುಟಿ, ಉಲ್ಫ್ ಹೆಂಗ್ ಕೂಗುತ್ತಮ್ಮ? ಉಲ್ಫ್ ನೀ ಕೂಗು. ಉಲ್ಫ್. ಆಮೇಲೆ ಲಯನ್ ಹೆಂಗ್ ಮಾಡತ್ತಮ್ಮ? ಲಯನ್. ನಮ್ಮನೆ ಗಿಣಿ ಹೆಂಗ್ ಕೂಗುತ್ತೆ? ಗಿಣಿ ಹೆಂಗ್ ಕೂಗುತ್ತೆ? ಅಯ್ಯೋ ಅಯ್ಯೋ ಚಿನ್ನಿ. ಮತ್ತೆ ಇದಳಿದ್ ಪುಟಿ, ಮೂ ಹೇಳ ಪುಟಿ ಒಂದ್ಸತಿ. ಕೌ ಏನನ್ನತ್ತೆ? ಕೌ ಏನನ್ನತ್ತೆ? ಮೂ. ಆಮೇಲೆ ಅಷ್ಟೇ ಅಲ್ಲ ನಿಂಗೆ ಬರೋದು. ಸೈಡ್ ಟು ಸೈಡ್ ಮಾಡು. ಸೈಡ್ ಟು ಸೈಡ್. ಅಪ್ ಆ್ಯಂಡ್ ಡೌನ್ ಮಾಡು. ಅಪ್ ಆ್ಯಂಡ್ ಡೌನ್, ಅಪ್ ಆ್ಯಂಡ್ ಡೌನ್, ಸೈಡ್ ಟು ಸೈಡ್. Good boy.